ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಹೆತ್ತವರ ಕರುವಲ್ಲಿ ತುಂಬಿಕೊಂಡಿದ್ದರು. ನಿತ್ಯ ನನ್ನ ಮನದಲ್ಲಿ ಕಾಡುತ್ತಿರುವುದು ನೂರಾರು ಮನಸ್ಸುಗಳನ್ನು ಮುರಿಯುವ ಕುತಂತ್ರದ ಕಾಳಗ. ನಿತ್ಯ ನನ್ನ ಹೆತ್ತವರಿಗೆ ಬೇಕಾಗಿರುವುದು ನ್ಯಾಯ, ನೀತಿ, ಧರ್ಮ. ಅವರ ಕೀರ್ತಿಯಲ್ಲಿ ಜನಿಸಿದ ನನಗೆ ಬೇಕಾಗಿರುವುದು ಮಧುಹೀರಲು ಮಾನಿನಿಯರು, ಜೊತೆಗೆ ಸುರಾಪಾನ. ಸಮುದ್ರ ಮಂಥನದಲ್ಲಿ ಅಮೃತದ ಜೊತೆ ಕಾರ್ಕೂಟಕ ವಿಷ ಬಂದಂತೆ ಧರ್ಮವೇ ಮೈವತ್ತ ಈ ಸೂರಿನಡಿಯಲ್ಲಿ ನಾ ಹುಟ್ಟಿ ಬಂದೆ. ನನ್ನ ಜೀವನದಲ್ಲಿ ಒಂದೇ ಒಂದು ಆಸೆ, ಅದು ಏನ್ ಗೊತ್ತಾ? ನಾನ್ಯಾವತ್ತೂ ಗೆಲುವಿನ ಅಮಲಿನಲ್ಲಿ ತೇಲಾಡುತ್ತಿರಬೇಕು. ನಾನು ಟ್ರೈನಿಂಗ್ ತಗೊಂಡಿಲ್ಲ, ನಾನವನಲ್ಲ. पुष्प नाम समझ के लावा समझे क्या? ಜಗತ್ತು ಎಷ್ಟು ವಿಚಿತ್ರಗಳ ಗೂಡು. ಈ ಗೂಡಿನ ಸೊಬಗು ಚಿತ್ರಿಸಿದ ಬ್ರಹ್ಮ ಕಲ್ಪನೆಯ ಕುಂಚ ಎಷ್ಟು ಪ್ರಬುದ್ಧ. ಹೆಣ್ಣಾಂಗದಲ್ಲಿ ಚಿರ ಸೋದರವನ್ನೇ ತುಂಬಿ ಪೃಥ್ವಿಯ ಪ್ರಧಾನ ಬಿಂದುವನ್ನಾಗಿ ಕೈದ ಕಂದುಹರನ ಕಾರ್ಯ ಅದೆಷ್ಟು ಅದ್ಭುತ. ಅಂತೆಯೇ ಬಾನಚ್ಚಿನ ಬೆಳ್ಳಿ ಕಿರಣಗಳನ್ನು ತಪ್ಪದೆ ವೀಕ್ಷಿಸಲು ಬರಬೇಕೆಂದು ಹೇಳಿದ ಪ್ರೇಮಿಗೆ ಮಾತಿಗೆ ಮನ್ನಣೆಗೈದು ಈ ಗಾರ್ಡನ್ನಿಗೆ ಬಂದೆ. ಆದರೆ ನಾ ಬರುವ ಮುನ್ನವೆಂತ ಬಂದು ಸ್ವಾಗತ ಕೈಯುವ ಪ್ರೇಮದ ಪಕ್ಷಿ ಇಷ್ಟೊತ್ತಾದರೂ ಏಕೆ ಬರಬಾರದು? ಮೆತ್ತನೆ ಮಾತಿನಿಂದ ಸಿಹಿ ಮುತ್ತಿನ ಮಳೆಗರಿವ ಪ್ರೇಮಿ ಗೊತ್ತು ಮಾಡಿದ ಹೊತ್ತಿಗಿಂತಲೂ 10 ನಿಮಿಷ ಮುನ್ನವೇ ನಾ ಬಂದೆ. ನಾ ಬರುವ ಮುನ್ನವೆಂತ ಬಂದು ಜಗತ್ತದ ಪಕ್ಷಿ ಎಂದು ನನ್ನ ಬರುವಿಕೆಯನ್ನೇ ಕಾಯುವ ನನ್ನ ಪ್ರೇಮದ ಅರಿಗಳು ಇಷ್ಟೊತ್ತಾದರೂ ಏಕೆ ಬರಲಿಲ್ಲ ಅಂತ ಯೋಚನೆ ಮಾಡುತ್ತಿದ್ದೇನಷ್ಟೇ. ಗೊತ್ತು ಮಾಡಿದ ಹೊತ್ತಿನ ಒಳಗೆ ಬರಬೇಕಂತ ಸಾಕಷ್ಟು ಪ್ರಯತ್ನ ಪಟ್ಟೆ, ಯಾಕೆ? ಏನಾದರೂ ಪ್ರಾಬ್ಲಮ್ ಆಯ್ತಾ? ಪ್ರೇಮಾಮೃತ ಬಿಂದುಗಳ ಹೃದಯ ಕಡಲಿನಲ್ಲಿ ಮಿಡಿಯುವಾಗ ವಿನಾಕಾರಣ ಸಮಯ ಕಳೆಯಲು ಸಾಧ್ಯವೇ ಸುಧಾಮ? ಬೆಳಗ್ಗೆಯಿಂದ ನಮ್ಮ ಮನೆಗೆ ತುಂಬಾ ಜ್ವರ ಬರ್ತಾ ಇದ್ದು, ಉಪಚಾರ ಮಾಡುವಷ್ಟರಲ್ಲಿ ತುಂಬಾ ಟೈಮ್ ಕಳೆದು ಹೋಯ್ತು. ತಮ್ಮ ಜೊತೆ ನಕ್ಕು ನಲಿದಾಡಬೇಕಾದರೆ ನಾನು ತಮ್ಮ ಹಾಗೆ ಡ್ರೆಸ್ ಮಾಡಿಕೊಂಡು ಬರಬೇಕಲ್ಲ. ನಾನು ಕೊಟ್ಟ ಉಂಗರೆ ಉಂಟು ಬರುವಷ್ಟರಲ್ಲಿ ಇಷ್ಟು ವೇಳೆ ಆಯ್ತು. ನೋಡುವ ತೀನಿ ಅಪರೂಪ ಸುಂದರಿ, ನಿನ್ನ ದೇಹ ಸೌಂದರ್ಯ ಸವಿಯುವುದೇ ನನಗೊಂದು ದೊಡ್ಡ ಹಬ್ಬ. ಶ್ವೇತ ಕಮಲದಂತ ನಿನ್ನ ಮೈ ಬಣ್ಣ, ಬಳ್ಳಿಯಂತೆ ಬೆಳಕುವ ನಾಟ್ಯ ಸರಸ್ವತಿ ಅಂತ ನಿನ್ನ ನಡುಕಣ್ಣ, ಉಪ್ಪು ತಪ್ಪುಗಳಂತ ನಡೆಯುವಾಗ ನನಗುವ ನಿನ್ನ ತುಂಬು ದೇಹದ ನಿತಂತನಗಳು ನೋಡ್ತಾ ಇದ್ರೆ ನನ್ನ ನಿನ್ನ
ನಾನು ಮರಿತೀನಿ ಚಿನ್ನ. ಸೌಂದರ್ಯದಲ್ಲಿ ನಿಮಗೇನು ಕಡಿಮೆ ಆಗಿದೆ ಸುಧಾಮ? ನಿಮ್ಮನ್ನು ನೋಡಿದ ಯಾವ ಹೆಣ್ಣುಗಳಾದರೂ ಸೋಲಲೇಬೇಕು. ನಿಮ್ಮ ಕಣ್ಣಿನಂಚಲ್ಲಿ ಮಿಂಚಾಗಿ ಬರುವ ನಿಮ್ಮ ಕುಡಿ ನೋಟ ನೋಡಿದರೆ ಎಲ್ಲ ತತ್ವವನ್ನು ಸೆಳೆಯುವ ಆತ್ಮ ನಮ್ಮಲ್ಲಿದೆ. ಸಂತೋಷ. ನನ್ನನ್ನು ಈಗಾಗಲಿಗೆ ಬರ ಹೇಳಿದ ಕಾರಣ ಸುಧಾಮ, ತಮಗೆ ಗೊತ್ತಿಲ್ಲವೇ? ಗೊತ್ತು ಮಾಡಿಕೊಳ್ಳದಷ್ಟು ಹುಚ್ಚನ ನನ್ನಲ್ಲಿ. ಹಸಿರು ಹೊತ್ತ ಬಸಿರು ಭೂದೇವಿಯ ಸೃಷ್ಟಿಸಿರಿಯನ್ನುಂಡು ಸಂಧ್ಯಾ ಸಮಯದ ಸೂರ್ಯನ ಬೆಳ್ಳಿ ಕಿರಣಗಳ ಸದೃಶ್ಯಗಳನ್ನು ಕಂಡು ಕೋಗಿಲೆಯಂತೆ ಕೂಗಿ ಹಾಡಿ ನವಿಲಂತೆ ನರ್ತಿಸೋಣ ಬಾಪ್ರೇನೆ ಎಂದು ಕೂಗುತ್ತಿದೆ ಆರತಿಯ ಹೃದಯ ಪ್ರೇಮದ ಪಕ್ಷಿಯನ್ನು ಓಡಾಡಿ ಬಂದೆ. ಸುಧಾಮ, ನಿಜವಾಗ್ಲೂ ತಾವು ಸಾಮಾನ್ಯ ಮನುಷ್ಯರೆಂದು ತಿಳಿದುಕೊಂಡಿದ್ದೆ ನಾನು. ಕವಿ ಕಂಡಂತೆ ಕಾಳಿದಾಸನಂತೆ ಅನಿಸುತ್ತಾ ಇದೆ. ಹುಚ್ಚಿ, ಕವಿ ಎಂಬ ನಾಮ ಆದಷ್ಟು ಸರಳವಾಗಿಡುತ್ತೆಯಲ್ಲಿ. ಕವಿ ಜಗತ್ತನ್ನು ಓಡಿಸುವ ರವಿಗಿಂತಲೂ ತೇಜ ಕಡೆ. ಕವಿ ಕಲ್ಪನೆ ಕೂಸು ಜೀವಿ ಅನುಭಾವಿಗಿಂತಲೂ ಲೇಸು. ಕವಿ ಜಗತ್ತಿನ ಒಳಿತು ಕೆಡಕುಗಳನ್ನು ತೋರುವ ದರ್ಪಣವಾದ ಕಾರಣ ರವಿ ಕಂಡಂತನು ಕವಿ ಕಂಡನೆಂಬ ವಾಕ್ಯ ಲೋಕರೂಢಿಯಲ್ಲಿದೆ. ಜೀವಿ ಅನುಭಾವಿಗಳ ಜೀವಿಯ ಬಗ್ಗೆ ಕವಿ ಏನಂತ ಹೇಳಿದ್ದಾರೆ? ಈ ಜಗತ್ತಿನ ಬಗ್ಗೆ ತಮಗೆ ಗೊತ್ತಾ? ನೋಡು ಆರತಿ, ಸಂಸಾರದ ಸುಖ ಸಾಗರದಲ್ಲಿ ಮುಳುಗೆದ್ದು ಆತ್ಮ ಸಂಶೋಧನೆಗಳಿಂದ ಪರಮಾನಂದ ಪರಮ ಪುರುಷ ಹೇಳುತ್ತಾನೆ ಜಗವೊಂದು ನಿತ್ಯ ಆತ್ಮ ವಿಜ್ಞಾನ ರಂಗವೆಂದು. ಸಂಸಾರದ ರಸವಿರಸ ಸಮರಸಗಳ ಸೃಷ್ಟಿ ಸೌಂದರ್ಯದ ಕವಿ ಉಂಡು ಸಾರುತ್ತಾನೆ ಜಗವೊಂದು ನಿತ್ಯ ರಸಿಕನಾಟ್ಯ ರಂಗವೆಂದು. ಆದರೆ ಇವೆರಡು ಅರಿಯದೆ ಅನುಭವಿಸದೆ ಬರೀ ಬಂಧನದ ಬದುಕಿನಲ್ಲಿಯೇ ಜೀವನ ಸೇವಿಸುವ ಸಾಮಾನ್ಯ ಮನುಷ್ಯ ಹೆಸರುತ್ತಾನೆ ಇದೊಂದು ಹುಚ್ಚರ ರಂಗವೆಂದು. ಮತ್ತೆ ನಿಮಗೆ ಪ್ರೇಮರಂಗ, ನನಗೆ ಪವಿತ್ರ ಪ್ರೇಮರಂಗ. ಹಾಗಾದರೆ ಚಿಮ್ಮಿ ಬದಲಿ ನಿನ್ನ ಮೊದಲ ಕಂಠದಿಂದ ಸಂಗೀತದ ಸಾರಂಗ. ಸಂಗಾತಿ ಸಂಗಾತಿ ಸಂಗಾತಿ